ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ಈಕೆ ನನ್ನ ದೊಡ್ಡ ಸೊಸೆ, ಈಕೆ ಭಾಳ ಶ್ರೀಮಂತರ ಮಗಳದಾಳು. ಈಕೆ ನನ್ನ ಸಣ್ಣ ಸೊಸೆ. ಏ ಸರೋಜ, ಹೋಗ, ಎದಕ್ಕೆ ನಿಂತೆ? ಮನೆಯಿಂದ ಕೆಲಸ ಎಲ್ಲ ಮಾಡೋಗ. ಏ ಗೀತಾ, ನೀನು ಅಡುಗೆ ಮಾಡು. ನಿನ್ನ ಕೈ ರುಚಿ ಭಾಳ ಚಲೋ ಐತಿ, ನೀನ ಮಾಡು ಅಡುಗೆ. ಗೀತಾ, ನೀನು ಅಡುಗೆ ಮಾಡ, ಆಕೆಗೆ ಮಾಡಕ್ಕೆ ಹಚ್ಬೇಡ. ನಿನ್ನ ಕೈಯಾಗ ಭಾಳ ರುಚಿ ಹಾಕೈತೆ ಅಡುಗೆ. ನೀ ನನ್ನ ಮುದ್ದಿನ ಸೊಸೆ ಅದಿ, ನೀನ ಮಾಡು ಅಡುಗೆ. ಆಯ್ತತಿ, ಮಾಡ್ತೇನ್ರಿ ನಾನು. ಪ್ರೀತಿ ವಿಶ್ವಾಸಕ್ಕೆ ಒಟ್ಟ ಬೆಲೆನ ಇಲ್ಲ. ಬಡವ್ರು ಶ್ರೀಮಂತರ ಅನ್ನೋದನ್ನ ಇದ್ದಿರ್ತೈತಿ ಎಲ್ಲರಿಗೂ. ಹಬ್ಬ, ಹಾಲು ಕಾಯ್ತು, ಈಗ ಹೋಗಿ ಫ್ರಿಜ್ದಾಗ ಇಡ್ತೇನೆ. ಅಯ್ಯೋ, ಹಾಲೆಲ್ಲ ಚೆಲ್ ಬಿಟ್ಟಿನ್ಲ, ಈಗ ಏನು ಮಾಡಲಿ? ಅತ್ತಿ ನೋಡ್ರ ನನ್ನ ಬಾಯ್ತಾರ. ಸರೋಜನ್ ಮೇಲೆ ಹಾಕಿಬಿಡ್ತೇನೆ. ಅಕ್ಕಿನ ಹೆಂಗಾದ್ರೂ ಅತ್ತಿ ನಂಬುದನೇ ಇಲ್ಲ. ಮತ್ತೇನ್ರಿ ಅಕ್ಕಿ ಹಾಲು ಚೆಲ್ಲಿದಾಳಂದ್ರೆ ಸುಲಭವಾಗಿ ನಂಬಿಡ್ತಾರೆ. ಸರೋಜಾ, ಓ ಸರೋಜಾ, ಅಡಿಗೆ ಮನ್ಯಾಗ ಬಾಂಡೆಗಳು ಅದಾವ ನೋಡು, ಅವ್ನು ತೊಗೊಂಬಂತಿಕ್ಕ. ಆತಕ್ಕ, ತೊಗೊಂಬರ್ತೇನ್ರಿ. ಅಯ್ಯೋ, ಹಾಲು ಯಾರು ಚೆಲ್ಲಿದಾರೆ ನನ್ನ ಕೆಳಗೆ? ಅತ್ತಿ, ನಿಮಗೆ ಗೊತ್ತಿ ಸರೋಜಾ ಏನು ಮಾಡಿದಾಳ ಅಂತ? ಅಂಥದ್ದು ಏನು ಮಾಡಿದಾಳಕ್ಕೆ? ನೀವ ನೋಡ್ಬೇಡ್ರಿ ಅತ್ತಿ. ಏ ಸರೋಜಾ, ಹಾಲು ಚೆಲ್ಲಿದೆ? ಇಲ್ರಿ ಅತ್ತಿ, ನಾ ಚೆಲ್ಲಿಲ್ಲ. ಬಾಂಡೆ ತಿಕ್ಕ ಕೊಯ್ಯಾಕ ಅಂತ ಹೇಳಿ ಬಂದೀನಿ. ಅವಾಗನ ಮೊದಲೇ ಬಿದ್ದಿದ್ವು ಅವು. ನೀನ ಹಾಲು ಚೆಲ್ಕಾಸ ಮಂದಿ ಮೇಲೆ ಹಾಕತ್ತಿ ಈಗ? ನಿನ್ನ ಬಿಟ್ರೆ ಮತ್ತೆ ಇಲ್ಲಿ ಒಳಗೆ ಬಂದಾರ ಯಾರ? ನೀನ ಚೆಲ್ಕಸ, ನಾವು ಬರಾಂತ ಈಗ ನಾಟಕ ಮಾಡತ್ತಿ. ಅತ್ತಿ, ಇಷ್ಟೇ ತಪ್ಪು ಮಾಡಿದಾಳ ರೀ. ಅದ್ರ ಸಂಬಂಧ ಈಕಿಗೆ ಪನಿಷ್ಮೆಂಟ್ ಕೊಡೋಣ. ಎಲ್ಲಾ ಮನೆ ಕೆಲಸ ಇಕ್ಕೆ ಮಾಡ್ಬೇಕ್ರಿ, ಮತ್ ಕಾಡಿಗೆ ಹೋಗಿ ಕಟ್ಗಿನೂ ಇಕ್ಕೆ ತರ್ಬೇಕ್ರಿ. ಇವತ್ತಿನ ಮನೆ ಕೆಲಸ ಎಲ್ಲ ನೀನ ಮಾಡ್ಬೇಕ, ಮತ್ತೆ ಅಡಿಗೆನೂ ನೀನ ಮಾಡ್ಬೇಕ, ಮತ್ತೆ ಕಾಡಿಗೆ ಹೋಗಿ ಕಟ್ಗಿನ ನೀನ ತೊಗೊಂಬರ್ಬೇಕು ನೋಡ್ರಿ. ಮನ್ಯಾಗ ಗ್ಯಾಸ್ ಐತಿರ್ಲ ಅತ್ತಿ, ಕಟ್ಗಿ ಹಾಕ್ಬೇಕು. ಮತ್ತೆ ಕಟ್ಗಿ ಹಾಕ್ಬೇಕಂದ್ರೆ ನೀರು ಕಾಸಕ್ಕೆ ಬರೋದಿಲ್ಲ. ನೀರಲ್ಲಿ ಬೇಕಾಗ್ತಾವ, ಹೋಗಿ ತೊಗೊಂಬರೋಗ. ಆಯ್ತು ತೋರಿ, ತೊಗೊಂಬರ್ತಾನೆ. ನಮ್ಮ ಅತ್ತಿ ನನಗೆ ಯಾಕೆ ಹಿಂಗೆ ಮಾಡ್ತಾಳೆ? ಆಮೇಲೆ ನಾ ಬಡ್ರ ಮಗಳಾಗಿ ಹುಟ್ಟಿದ್ದನ ತಪ್ಪಾಗೈತೆ. ಆಮೇಲೆ ನನಗಾದ್ರೆ ಹೊಟ್ಟೆ ಸೇರೋದಿಲ್ಲ ನಮ್ಮ ಅತ್ತಿ. ಆಕಿಗಾದ್ರೆ ಎಷ್ಟು ಪ್ರೀತಿ ಮಾಡ್ತಾಳು. ಏನವ ಊಟ ಮಾಡತ್ತಿ? ನನಗೂ ಹಸು ಭಾಳ ಆಗಿತ್ತು. ನಿನ್ನಂತೇಳಿ ಏನ್ರ ಊಟ ಇದ್ರೆ ನನಗೆ ಕೊಡ್ಲಾ? ಹಾಂ, ಬರ್ರಿ ಕುಂಡ್ರಿ, ಬರ್ರಿ ಊಟ ಮಾಡ್ಬರ್ರಿ ನೀವು. ಎಲ್ಲ ನನಗೆ ಕೊಟ್ಲವ, ನೀ ಏನು ತಿನ್ನಾಕಿ? ಇಲ್ಲಿ ತೋರಿ, ನನಗೆ ಹಸು ಇಲ್ಲ, ನೀವು ತಿನ್ರಿ. ನಿನ್ನ ಮನಸ್ಸು ಭಾಳ ಚಲೋ ಐತವ. ದೇವ್ರು ನಿನ್ನ ಚಲೋ ತಂಗಿ ಇಡ್ಲಿ. ನಾ ಏನು ಹೋಗ್ತಾನೆ ತೋರ್ವ, ಚಲೋ ತಂಗಿರ್ನಿ. ಆಯ್ತು ರೀ, ಹೋಗಿ ಬರ್ರಿ. ಭಾಳ ಎಳೆ ಆತವ, ಮನೆಗೆ ಹೋಗ್ಬೇಕು ಜಲ್ದಿ, ಇಲ್ಲಾಂದ್ರೆ ನಮ್ಮ ಅತ್ತಿ ಬೈತಾಳ. ಅತ್ತಿ, ಇವತ್ತ ಸಂಜಿಕ ನಮ್ಮ ಮಮ್ಮಿ ಮತ್ತ ನಮ್ಮ ಅತ್ತಿ ಅದು ಬರಾತಾರ್ರಿ. ಮತ್ತ ಸರೋಜಾಕ್ ಪಕೋಡ ಮಾಡಕ್ ಹೇಳುನ್ರಿ. ಮತ್ ನಾ ಪಕೋಡ ಮಾಡಕತ್ರ ಅವ್ರ ಜೊತೆ ಮಾತಾಡೋರ್ ಯಾರ್ರಿ? ಆಯ್ತು, ಮಾಡಕಚ್ಚೋಣ ಆಕಿಗೆ. ಸರೋಜಾ, ಏ ಸರೋಜಾ, ಗೀತಾಗಳು ಊರಿಂದ ಅವ್ರ ಅವ್ವಾಗ ಬರತಾರು. ನೀ ಪಕೋಡ ಮಾಡೋಂಕೆ ಹೇಳ, ಆಮೇಲೆ ಊಟ ಮಾಡೋಂಕೆ. ಈಗ ಕಟ್ಗೆ ತೊಗೊಂಬಂದು ಸುಸ್ತಾಗೈತ್ರಿ, ಊಟ ಆಟ ಮಾಡಿ ಆಮೇಲೆ ಮಾಡ್ತೇನೆ. ನನ್ನ ಮಾತಂದ್ರೆ ನಿನಗೇನು ಕಿಮ್ಮತ್ತನೇ ಇಲ್ಲ. ಆಯ್ತಿಗಳು ಮಾತಂದ್ರೆ ಏನು ಈಗಿನವ್ರಿಗೆ ಏನು ಕಿಮ್ಮತ್ತನೇ ಇಲ್ದಂಗೆ ಮಾಡ್ತಾರೆ. ಮೊದಲು ನಾವು ಆಯ್ತಿಗಳು ಹೇಳಿದ್ದು ಎಲ್ಲ ಮಾಡ್ತಿದ್ದು, ಅವ್ರು ಹಾಕಿದ ಗಿರ ದಾಟ್ತಿರ್ಕಿಲ್ಲ. ಇಲ್ರಿ, ಮಾಡ್ತೇನೆ ರೀ, ಊಟ ಆಟ ಮಾಡ್ಬೇಕು. ನಾ ಮಾಡ್ತೇನೆ ರೀ. ಪೈಲ ಮಾಡಿಡು, ಆಮೇಲೆ ಊಟ ಮಾಡೋಂಕೆ. ನನ್ನ ಜ್ಯೋತಿರನ್ನು ಬರತಾರು, ಮತ್ತು ಅವರು ಬರತಾರು. ಭಾಳನ ಮಾಡಿಡ್ ನೋಡು, ಹೇಳ ಜಲ್ದಿ ಪೈಲ ಮಾಡಿವು. ಆಯ್ತು ರೀ, ಮಾಡ್ತೇನೆ. ಸರೋಜಾ, ಆತು? ಆಗೈತ್ರಿ, ಮಾಡಿದೇನೆ ರೀ. ಮಾಡಿದೇನೆ ನೋಡ್ರಿ, ತಗೋರಿ. ಬಾ ಸರೋಜಾ, ನೀನು ಈ ಕಡೆ ಕುಂಡ್ರ ಬಾ. ಒಳಗೆ ಒಂದಿಟ್ಟು ಕೆಲಸ ಐತ್ರಿ, ಮಾಡಿ ಬರ್ತಾನೆ ನಂಗೆ. ಶಾಂತಕ್ಕ, ನೀನು ಸೊಸೆ ಅಡುಗೆ ಚಲೋ ಮಾಡ್ತಾಳೆ ನೋಡವ. ಇವು ಬಜ್ಜಿ ನಾನು ಚಲೋ ಮಾಡಿದಾಳೆ ನೋಡು. ನಿನ್ನ ಕೈ ರುಚಿ ಚಲೋ ಐತೆ ನೋಡವ. ಬಾಂಡೆ ಎಲ್ಲ ಜಲ್ದಿ ಜಲ್ದಿ ತಿಕ್ಕಿ ಹೋಗಿ ಊಟ ಮಾಡ್ಬೇಕು, ಹಸು ಭಾಳ ಆಗೈತಿ. ಸರೋಜಾಗ ಎಲ್ಲಾರು ಹೊಗಳಾತಾಳ. ಅಕ್ಕಿಗೇನ ಖಾಲಿ ಕುಂದ್ರಂಗೆ ಕೆಲಸ ಹಚ್ಚಿರ. ಅತ್ತಿ, ಸರೋಜಾಗ ಸ್ವಲ್ಪ ಟೈಮ್ ಸಿಕ್ಕರು ಕುಂತ ಬಿಡತಾಳು. ಅದಕ್ಕೆ ಆಕಿಗೆ ಭಾಳ ಕೆಲಸ ಹಚ್ಚಿನ್ಕೊಂಡ್ರಾಕ ಟೈಮ ಇಲ್ದಂಗೆ. ಹೌದು, ಹಂಗಾರೆ ಏನು ಮಾಡೋಣ ಈಗ? ಯಾವ್ದ ಎಮ್ಮಿ ತೊಗೊಂಬಂದು ಕೆಸ ಆಕಿ ಕಡೆ ಹಾಲು ಮಾಡಕ್ಕೆ ಹಚ್ಚಿನ. ಆಯಿತು, ಹಂಗೆ ಮಾಡೋಣ. ಆಕಿನ ನಮ್ಮ ಮನ್ಯಾಗ ಯಾವುದಕ್ಕೂ ಕೊರತೆ ಇಲ್ಲ. ಆದ್ರೂ ಎಮ್ಮೆ ತೊಗೊಂಬಂದು ನನಗೆ ಹಾಲು ಹಿಂಡಿಸಿ ಮಾರಾಕತ್ತಾರು. ಬೇಕಂತನ ಮಾಡತ್ತಾರ ಇವರು, ನನಗೆ ಕಷ್ಟ ಕೊಡ್ಬೇಕಂತ ಹೇಳಿ. ಹಾಲು ಬೇಕೇನ್ರಿ? ಹಾಲು ಬೇಕೇನ್ರಿ? ಹಾಲು ನೋಡವ್ವ, ನನ್ನ ಮಗಳು 2 ದಿವಸ ಆತು ಏನೋ ತಿಂದಿಲ್ಲ. ನಿನ್ನಂತೇಳಿ ಏನರ ಇದ್ರೆ ಸ್ವಲ್ಪ ಕೊಡಲ್ಲ. ತಗೋರಿ ಹುಡುಗಿ, ಹಾಲು ಕೊಡಿಸ್ರಿ. ಹಾಲು
ಹಾಲು ತಗೋರಿ ಹಾಲು. ಶಾಂತಕ್ಕ ಏನು ಮಾಡತ್ತಿ? ಬಾರಪ್ಪ ರವ, ಅದೇನು ಬಾ ಕುಂಡ್ರ. ನಿನ್ನ ಸೊಸಿ ಹಾಲು ಮಾರಕ್ಕೆ ಹೋಗತ್ತಾಳಲ್ಲ, ಕರೆ ಚಲೋ ಹಾಲು ಮಾರ್ತಾಳೆ ಬಿಡವ. ವ್ಯಾಪಾರನೂ ಚಲೋ ಭಾಳ ಆಗದೈತೆ ಆಕಿದ. ಸರೋಜ ಭಾಳ ಚಲೋ ಹುಡುಗಿ ನೋಡವ. ಮನೆ ಕೆಲಸ ಎಲ್ಲ ಮಾಡಿ ಕಟ್ಟಿಗೆ ತೊಗೊಂಬಂದು ಮತ್ತು ದನಗಳ್ದೆಲ್ಲ ನೋಡ್ಕೊಂಡು ಹಾಲು ಹಿಂಡಿ ಹಾಲು ಮಾರಕ್ಕೆ ಹೋಗ್ತಾಳಂದ್ರೆ ಭಾಳ ಚಲೋ ಹುಡುಗಿ ಅದಾಳವ ಆಕಿ. ಹೌದು. ಆಯಿತು, ಮನ್ಯಾಗ ಕೆಲಸ ಐತೆ, ನಾ ಹೋಗ್ತಾನು. ಹೋಗಿ ಬಾ. ಅತ್ತಿ ಸರೋಜ 1 ತಿಂಗಳಾತ್ರಿ ಹಾಲು ಮಾರಾಕತ್ತ. ಆಕಿನ ಕಡೆ ಭಾಳ ರೊಕ್ಕ ಇರ್ತೈತ್ರಿ. ಈಗ ಲೆಕ್ಕ ಕೇಳೋಣ ಆಕಿನ ಕಡೆ. ಹೌದು, ನಂಗೆ ನೆನಪ ಇರಾಕಿಲ್ಲ. ಕೇಳೋನ್ ಗಪ್ಪಕ್ಕೇನು. ಸರೋಜ, ಸರೋಜ ಬಾಯಿಲೆ. ಏನು ರೈತಿ ಕರೋದ್ರಲೆ? ನೀ ಹಾಲು ಮಾರಾಕತ್ತೆ 1 ತಿಂಗಳಾತು. 1 ತಿಂಗಳದು ರೊಕ್ಕ ಎಲ್ಲ ಎಟ್ಟಾಗಿತ್ತಾ ಇಲ್ಲ ಅದನ್ನ? ಅತ್ತಿ ಇವತ್ತೊಂದು ದಿವಸ ಹಾಲು ಮಾರಿ ನಾಳೆ ನಿಮಗೆ ರೊಕ್ಕ ತಂದು ಕೊಡ್ತಾನೆ. ನಾಳೆ ಕೊಡಂಗ್ರ. ದಿನ ಬಡ್ರ ಹುಡುಗರಿಗೆ ಹಾಲು ಕೊಟ್ಟೀನಿ, ಅದರಿಂದ ಇವು ಇಷ್ಟ ರೊಕ್ಕ ಬಂದಿದ್ದಾವು ಹಾಲು ಮಾರಿದ್ದುವ. ಈಗ ಅತ್ತಿಗೆ ಏನಂತ ಹೇಳಿ ನಾನು ಯಾಕೆ ಅಳತಿ? ನಾನು 1 ತಿಂಗಳದಿಂದ ಹಾಲು ಮಾರತ್ತೀನಿ, ಅದ್ರಾಗ ಬಡವರಿಗೆ ದಿನ ಹಂಗಪ್ಪು ಕೊಟ್ಟದಾಗ ಹಾಲು ಕೊಡ್ತೀನಿ. ಈಗ ನಾಳೆ ನಮ್ಮ ಅತ್ತೆ ರೊಕ್ಕ ತೊಗೊಂಬ ಅಂತ ಹೇಳಿದಾಳು. ಈಗ ಎಲ್ಲಿಂದ ಹೋಯ್ತು ಕೊಡೋಣ ರೊಕ್ಕ? ಎಲ್ಲ ಕಡಿಮೆ ಇದಾವಿವ. ಈ ತಾಟ್ ತಗೋ, ಇದ್ರೊಳಗೆ ರೊಕ್ಕ ಹಾಕಿ, ಅದು ಡಬಲ್ ಆಗ್ತೈತಿ. ಇದನ್ನು ಯಾರ್ದು ಮುಂದೆ ಹೇಳಕ್ಕೆ ಹೋಗಬೇಡ. ಇಷ್ಟು ದಿವಸ ಎಲ್ಲ ಇದನ್ನ ಮಾಡಿದೀಯನ್ನಿ? ಅತ್ತಿ, ಒಂದು ಸಿಹಿ ಸುದ್ದಿ ಐತ್ರಿ. ಇವತ್ತು ಸರೋಜ ಹೊಳಿದಂಡಿಗೆ ಹೋಗಿ ಕುಂತಳು. ಆವಾಗ ಒಬ್ಬಾಕಿ ಮತ್ಸ್ಯಕನ್ಯೆ ಬಂದ ಕಾಸ ಆಕಿಗೆ ಒಂದು ತಾಟ್ ಕೊಟ್ಟು ಒಂದು ವರ ಕೊಟ್ಟು ಹೋಗಿದ್ದಾಳೆ. ಆ ತಾಟ್ದಾಗ ಏನೇ ಇಟ್ರೂ ಅದೆಲ್ಲ ಡಬಲ್ ಆಗ್ತೈತೆ ಅಂತ ಹೇಳಿ, ರೊಕ್ಕ ಇಟ್ರೂ ಎಲ್ಲ ಡಬಲ್ ಆಗ್ತೈತೆ. ಹೌದು. ಹಂಗಾರೆ ಹೋಗಿ ಅಂತೇಳಿ ತಾಟ್ ಇಸ್ಕೊರೋಣ ಬಾ. ಅತ್ತಿ, ಆ ತಾಟ್ ನಾವು ಇಸ್ಕೊಂಡು ಅಂದ್ರೆ ಅದ್ರೊಳಗಿನ ಶಕ್ತಿ ಎಲ್ಲ ಹೋಗ್ತೈತದ. ನಾವು ಮತ್ಸ್ಯಕನ್ಯೆ ಅಂತೇಳಿ ಹೋಗಿ ಕಾಸ ಬ್ಯಾರೆದ್ದು ಇಸ್ಕೊಂಬರೋಣ ಬರ್ರಿ. ಆಯ್ತು, ತಡಿ ಹೋಗೋಣ. ಮತ್ಸ್ಯಕನ್ಯೆ ನಾವು ಎಲ್ಲರಿಗೂ ಸಹಾಯ ಮಾಡ್ತೇವೆ, ನಮಗೂ ಒಂದು ತಾಟ್ ಕೊಡಲ್ಲ. ನೋಡು ಮತ್ಸ್ಯಕನ್ಯೆ, ನೀ ನಮ್ಮ ಸೊಸಿಗೆ ಹೆಂಗೆ ತಾಟ್ ಕೊಟ್ಟಿದ್ದಿಲ್ಲ ಆ ಥರ ನಮಗೂ ಏನರ ಕೊಡು. ನೀವೇನು ಮಾಡಿದಿರ ಅಂತ ಹೇಳಿ ನಿಮಗೆ ಕೊಡ್ಬೇಕದನ್ನು. ಆಕಿ ಕಷ್ಟದಾಗಿದ್ದವ್ರಿಗೆ ಸಹಾಯ ಮಾಡ್ತೇಳು. ಯಾರೇ ಹಸುವಿನಿಂದ ಅದಾರ ಅಂತಂದ್ರೆ ಅವರಿಗೆ ಹೊಟ್ಟಿಗೆ ತಿನ್ನಾಕೆ ಏನರ ಕೊಡ್ತೇಳು. ಬಡ ಮಕ್ಕಳಿಗೆ ಹಾಲು ಕೊಡ್ತೇಳು. ನೀವು ಯಾರಿಗೇನು ಮಾಡಿದ್ದೀರಿ? ಆಕಿಗೆ ಕಷ್ಟ ಎಟ್ಟು ಕೊಟ್ಟಿದ್ದೀರಿ ನೀವು? ಮತ್ತು ನಿಮಗೆ ಯಾಕೆ ಕೊಡ್ಬೇಕದನ್ನು? ಇನ್ನು ಮುಂದರೆ ಆಕಿ ಹೇಳಿ ಚಲೋ ತಂಗೆ ಇರ್ರಿ ನೀವು. ಸರೋಜ, ಸರೋಜ, ಏನು ಬೇಕಾಗಿತ್ತು ರೀ ಅತ್ತಿ? ಇಷ್ಟು ದಿವಸ ನಾವು ನಿಮ್ಮ ಜೋಡಿ ಭಾಳ ಕೆಟ್ಟದಾಗಿ ನಡ್ಕೊಂಡು ನಮ್ಮನ್ನು ಕ್ಷಮಿಸಿಬಿಡವ ಈಗರೇ. ಹೌದು ಸರೋಜ, ನಾವು ನಿನಗೆ ಭಾಳ ಕಷ್ಟ ಕೊಟ್ಟು ನೀನು ಒಬ್ಬಳು ಮನುಷ್ಯಳಂತೂ ನೋಡಲಿಲ್ಲ. ನಾ ಅಂತೂ ನಿನ್ನ ಮೇಲೆ ಭಾಳ ಹೊಟ್ಟೆ ಕಿಚ್ಚು ಮಾಡೀನಿ. ನಮಗೆ ತಪ್ಪಾತು, ನಮಗೆ ಕ್ಷಮಿಸ್ಬಿಡು. ಅವತ್ತು ಹಾಲನ್ನು ನಾನು ಚೆಲ್ಲಿನ ಅಡುಗೆ ಮನ್ಯಾಗ, ಅದನ್ನು ನಿನ್ನ ಮೇಲೆ ಹಾಕಿನ ನನ್ನ ಕ್ಷಮಿಸ್ಬಿಡು. ನೀವೇನು ಕ್ಷಮೆ ಕೇಳೋದು ಬೇಡ. ನೀವು ನನ್ನ ಜೊತೆ ಪ್ರೀತಿಯಿಂದ ಇದ್ದರೆ ಅಷ್ಟೇ ಸಾಕು ನನಗೆ. ನೀವು ಯಾವತ್ತೂ ಸಣ್ಣ ಸೊಸಿ ದೊಡ್ಡ ಸೊಸಿ, ಈಕೆ ಬಡವಳ ಈಕೆ ಶ್ರೀಮಂತಳ ಅಂತ ಭೇದ ಭಾವ ಮಾಡಕ್ಕೆ ಹೋಗ್ಬೇಡ್ರಿ. ಇಬ್ಬರನ್ನೂ ಒಂದು ಸವಾನಿಗೆ ಕಾಣ್ರಿ.